ಅವನ್ ಮಾತು ಕೇಳ್ಬಿಡಿ ನೀವು ಹಾಕಿ ವಧುನ ಕರೀರಿ ಅವಳು ಎಲ್ಲಿದ್ದಾಳೆ ಅಲ್ಲಿದ್ದಾಳೆ ಬಂದ್ಲು ನನ್ನ ಅತ್ತಿಗೆ ನಾನು ಈಗಲೇ ಬಂದೆ ಏ ನೀನ್ ಏನ್ ಮಾಡ್ತಾ ಇದೀಯಾ ಅವಳು ಹೀಲ್ಸ್ ಹಾಕೊಂಡಿದ್ದಾಳೆ ಈ ಟೈಮ್ ಅಲ್ಲಿ ಏನಾದ್ರೂ ಆಗಿ ಅವಳು ಬಿದ್ದೋದ್ರೆ ಇದೆಷ್ಟು ಸೀರಿಯಸ್ ವಿಷಯ ಅಂತ ನಿನ್ಗೆ ಅರ್ಥ ಆಗ್ತಾ ಇಲ್ವಾ ಸರಿ ಆದ್ರೆ ನೀನ್ ಹೋಗು ಹೋಗು ಇಲ್ಲ ನಾನೇ ಹೋಗ್ಲಾ ಸರಿ ಸರಿ ಹೋಗು ಹೆಲ್ಪ್ ಮಾಡು ಅವಳಿಗೆ ಪ್ಲೀಸ್ ಪ್ಲೀಸ್ ಗೋ ಕಲಾ ವೇಟ್ ವೇಟ್ ಐ ಆಮ್ ಕಮಿಂಗ್ ಕಲಾ ಹೀಲ್ಸ್ ಹೀಲ್ಸ್ ನಾಟ್ ಗುಡ್ ಫಾರ್ ಯು ಓಕೆ ಮಾನ್ಯ ಎರಡು ನಿಮಿಷದಲ್ಲಿ ಬಂದೆ ಹಾ बनी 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 हत्र बनी पुरोहित रे इल नोडी ओम अपवित्र पवित्रो वा सर्ववस्तांग तोपिवा मान्या मान्या नी निलेन मारती दिया मंडप अल्ली दे ओड होगक प्रयत्न मारती दिया हाँ अयो बिडो बा येष्ट काल आद मेले ना इंडियन मद्वे ना अटेंड मारती देवी आई एम वेरी एक्साइटेड लेट्स गो व्हाट एक्साइटमेंट आर तिंगलल एरडने मद्वे इदे हुडगिदु मान्यादु कम ऑन लेट्स गो ಇಷ್ಟೊತ್ತಿಗೆ ರೋಹಿತ್ ತನ್ನ ಕೆಲಸನ ಮುಗಿಸಿರ್ಬೇಕು ಮನೀಶ್ ನ ಕೊಂದ ತಕ್ಷಣ ಅವಳಿಲ್ಲಿಗೆ ವಾಪಸ್ ಬಂದ್ಬಿಡ್ತಾಳೆ ಆಮೇಲೆ ನಮ್ ಮದುವೆ ಆಗುತ್ತೆ ಮದುವೆ ಹುಡುಗಿ ಬಂದ್ಲು ಫೈನಲಿ ಇದೇಗಾಯ್ತು ಸುಮಿ ಅದಕ್ಕೆ ಮಾನ್ಯ ಬಂದ್ಲು ಇನ್ನೆಲ್ಲೋ ಹೋಗ್ತಿದ್ಲು ಪರದೆ ಇದ್ದಿದ್ದಕ್ಕೆ ಇವಳಿಗೆ ಯಾವ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ನಾವು ಸರಿಯಾದ ಟೈಮಿಗೆ ಹೋಗಿದ್ದಕ್ಕೆ ಒಳ್ಳೇದಾಯ್ತು ಪರವಾಗಿಲ್ಲ ಬಾ ಮಾನ್ಯ ಬಾ ಮಗಳೇ ಬಾ ಮಗಳೇ ಇಲ್ಲಿ ಕೂತ್ಕೋ ಬಾ ಓ ಮಂಗಲಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ದೆ ಪರವಾಗಿಲ್ಲ ಅಮ್ಮ ಕಚ್ಚಿರೋ ಪ್ರಭಾವ ಇನ್ನೂ ಅವಳ ಮೇಲೆ ಹಾಗೆ ಇರುತ್ತೆ ಹಾಗಾದ್ರೆ ಮನೀಶ್ ನ ಮದುವೆ ಆದ್ಮೇಲೂ ಕೊಲ್ಬಹುದು ಹಾಗ ನೋಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ ರೋಹಿ ಆಗ ನನ್ನ ಹೆಂಡತಿಯಾಗಿರ್ತಾಳೆ ಅವಳ ಕೈಯಿಂದ ಮೊದಲನೇ ಗಂಡನ್ನ ಕೊಲ್ಲಿಸ್ಬಹುದು ರೋಹಿ ನೀನ್ ಚಿಂತೆ ಮಾಡ್ಬೇಡ ನಮ್ಮ ಹತ್ರ ತುಂಬಾ ಸಮಯ ಇದೆ ನಮ್ಮ ಮದುವೆ ಆದ್ಮೇಲೆ ನಾನೇ ನಿನ್ನ ಬಂಗ್ಲೆ ಕರ್ಕೊಂಡು ಹೋಗ್ತೀನಿ ಆಗ ನೀನ್ ಮನೀಶ್ ನ ಕೊಲ್ಬಹುದು ಏನ್ ಹೇಳ್ತಾ ಇದ್ದೆ ಇವಿ ಅಯ್ಯೋ ಬ್ರೋ ನಿಂದೇ ಮದುವೆ ಹುಡುಗಿನೂ ನಿನ್ನವಳೆ ಸಮಾಧಾನ ಮಾಡ್ಕೋ ಆಮೇಲೆ ಬೇಜಾನ್ ಟೈಮ್ ಸಿಗುತ್ತೆ ಇಡೀ ಜೀವನ ಇದೆ ನಿಂಗೆ ಮಾತಾಡಕ್ಕೆ ಬಾ ಹಂಗೆ ಒಂದು ಸೆಲ್ಫಿ ತಗೋಣ ಮುಖ ತೋರಿಸು ಅಯ್ಯೋ ಅರ್ಜೆ ಮನೀಶ್ ಕೂಡ ಹೀಗೆ ಯೋಚನೆ ಮಾಡಿರ್ಬೋದಲ್ವಾ ಮದುವೆಗಿಂತ ಮುಂಚೆ ಪಾಪ ಅವನ ಕದೆ ಏನಾಯ್ತು ನೋಡು ಏನು ಮಾತಾಡ್ತಿದ್ಯಾ ಗಗನ್ ಸ್ವಲ್ಪ ಸುತ್ತಮುತ್ತ ನೋಡು ಮೈ ಬ್ಯಾಡ್ ಐ ಆಮ್ ಸಾರಿ
ಕಲಾ ಬೇಬಿ, ಎಲ್ಲಿ ಮನೀಶ್ ಕಾಣ್ತಾನೆ ಇಲ್ವಲ್ಲ, ಎಲ್ಲಿ ಹೋಗಿದ್ದಾನೆ ಮನೀಶ್? ಓ ಕಮಾನ್ ಅರ್ಜೆ, ನಮ್ ಮನೀಶ್ ಈ ಹುಡುಗಿ ತರ ಅಲ್ಲ, ಅವನಿಗೆ ಹೃದಯ ಇದೆ. ನಿನಗ್ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ಇಂಥ ಜಾಗದಲ್ಲಿ ಹೇಗೆ ಮಾತಾಡ್ತಾರ ಕಲಾ? ಈ ಜನರ ಬಗ್ಗೆ ಚಿಂತೆ ಮಾಡ್ಬೇಡ, ನೀನೇನ್ ಮಾಡ್ಬೇಕು ಅಂತ ನಿಂಗೆ ಗೊತ್ತಿದೆಯಲ್ಲ. ಎಲ್ಲದರ ಹಿಂದೆ ಏನೂ ಇದೆ. ಹೌದು, ನನಗೂ ಹಾಗೆ ಅನ್ನಿಸ್ತಾ ಇದೆ. ಏನ್ ಕಾಣ್ತಾ ಇದೆಯೋ ಅದು ಆಗ್ತಾ ಇಲ್ಲ, ಏನ್ ಆಗ್ತಾ ಇದೆಯೋ ಅದು ಕಾಣ್ತಾ ಇಲ್ಲ. ಈ ಮದುವೆ ಗಡಿಬಿಡಿಲಿ ಏನೋ ಇದೆ. ಇದರ ಹಿಂದೆ ಯಾರೋ ಇದ್ದು ಏನೋ ಮಾಡ್ತಾ ಇದ್ದಾರೆ. ತುಂಬಾ ಹುಷಾರಾಗಿ ತಮ್ಮ ದಾಳ ಉರುಳಿಸ್ತಾ ಇದ್ದಾರೆ. ಇರ್ಲಿ, ನಮ್ಗೆ ಒಳ್ಳೇದಾಯ್ತಲ್ವಾ? ಇದರಿಂದ ಯಾರ ಕಣ್ಣು ನಮ್ಮ ಮೇಲೆ ಬೀಳೋದಿಲ್ಲ. ಅವ್ರಿಗೆ ಗೊತ್ತಾಗೋದು ಇಲ್ಲ ನಿಜವಾದ ಆಪತ್ ಯಾರಿಂದ ಅಂತ. ಈಗೇನ್ ಮಾಡೋಣ? ನಾವು ಮಾಡಕ್ ಬಂದಿದ್ದ ಮಾಡ್ಬಿಡಣ. ಮಾಡೇ ಬಿಡೋಣ, ಈಗ ನಮ್ಮ ಕೊನೆ ದಾಳನ ಉರುಳಿಸೇ ಬಿಡೋಣ. ಮನೀಶ್, ನೀನಿನ್ನೂ ಸತ್ತಿಲ್ಲ, ಆದ್ರೆ ಈಗ ಸಾಯ್ತೀಯ. ಅದು ಕೂಡ ನನ್ನ ಹೆಂಡತಿ ಕೈಯಲ್ಲಿ. ಗಂಡು ಹೆಣ್ಣು ಸಪ್ತಪದಿಗೆ ನಿಂತ್ಕೊಳ್ಳಿ. ಗಾಡ್ ಡ್ಯಾಮ್ ಇಟ್, ನೆಟ್ವರ್ಕ್ ಕೂಡ ಇಲ್ಲ ಇಲ್ಲಿ. ಸಪ್ತಪದಿ ಮುಗೀತೋ, ನಮಸ್ಕಾರ ಮಾಡಿ. ಒಳ್ಳೇದಾಯ್ತು ಹುಡುಗ ಓಡೋಗ್ಲಿಲ್ಲ. ಜಾಸ್ತಿ ಮಾತಾಡ್ಬೇಡ, ಇಲ್ಲಾಂದ್ರೆ ನೀನು ಇಲ್ಲಿಂದ ಓಡ್ತೀಯ, ಅದು ಬರೀ ಹೊಟ್ಟೆಯಲ್ಲಿ. ನೀನ್ ಚಿಂತೆ ಮಾಡ್ಬೇಡ ರೋಹಿ, ನಾನು ಎಲ್ರ ಗಮನ ತಿರುಗಿಸ್ತೀನಿ. ನೀನ್ ಅವಕಾಶ ಸಿಕ್ಕದ ಕೂಡಲೇ ಇಲ್ಲಿಂದ ಹೊರಟೋಗು. ಅದಿ ಬಾ, ಲೆಟ್ಸ್ ಟೇಕ್ ಅ ಸೆಲ್ಫಿ. ಯಾರಕ್ ಸನೆ ಮಾಡ್ತಿದ್ಯಾ? ಯಾರಿದಾರಲ್ಲಿ? ಇಲ್ಲ ಇಲ್ಲ, ಯಾರು ಇಲ್ಲ. ಕಮ್. ಈಗ ಮಂಗಳಸೂತ್ರ, ಕುಂಕ.
ಆದಿ ಆದಿ ಹುಷಾರು. रूही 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 ಕೆಲಸ ಕೆಲಸ ಆಗೋಯ್ತಾ? ಅಂದ್ರೆ ಅಂದ್ರೆ ಮನೆ ಸತ್ತೋದ? ನೀನು ಅವನನ್ನ ಕೊಂದ್ಬಿಟ್ಟೆ. ಇದು ಇದು ಇದಾ ಮನುಷ್ಯನ ರಕ್ತ ಅಲ್ವಾ? ನೀನು ನೀನು ಯೋಚನೆನೂ ಮಾಡಿರೋದಿಲ್ಲ ಅಲ್ಲ. ಬಾ, ನಿನಗೆ ಅರ್ಥ ಮಾಡಿಸ್ತೀನಿ. ಬಾ. ನೀ ನಾನು ಹೇಗಾದ್ರೂ ಮಾಡಿ ಈ ಕೆಲಸ ನಾ ಮುಗಿಸ್ಲೇಬೇಕಿತ್ತು. ಯಾಕಂದ್ರೆ ಇನ್ನು ಎಲ್ಲಿ ತನಕ ಶೇಷನಾಗ್ ವಂಶದ ಗುಲಾಮ್ನಾಗಿ ಇರ್ಬೇಕು ನಾನು? ಅದಕ್ಕೆ ಮೊದಲನೇ ಸಾರಿ ನಿರೋಗ ವಂಶದ ನಾಗ ನಾಗರಾಜ ಆಗ್ತಾನೆ, ಇಡೀ ನಾಗಲೋಕವನ್ನೇ ಆಳೋಕ್ ಶುರು ಮಾಡ್ತಾನೆ. ಅದಕ್ಕೆ ನಾನು ಬೇಕು ಅಂತಾನೆ ಆ ಮುಗ್ಧನನ್ನ ಕೊಲ್ಲೋ ಹಾಗೆ ಮಾಡ್ದೆ. ಆಗ ನಿನ್ ಕೈಯಿಂದಲೇ ನಿನ್ನ ಅದೃಷ್ಟ ಜಾರ್ ಹೋಗುತ್ತೆ. ಈಗ ಜಾರ್ ಹೋಗಿದೆ ನೋಡ್ರು. ನೀನೀಗ ಅಡಿಯಿಂದ ಮುಡಿವರೆಗೆ ಅವನ ರಕ್ತದಿಂದ ನೆಂದಿದ್ಯ. ಈಗ ಜಗತ್ತು ನಿನ್ಗೆ ನಾಗರಾಣಿ ಅಲ್ಲ, ಬರೀ ಒಬ್ಳು ಕೊಲೆಗಾರ್ತಿ ಅಂತ ಹೇಳ.
ನೋಡು ರೋಹಿ, ನನಗೆ ಗೊತ್ತಿದೆ ಈ ಕ್ಷಣದಲ್ಲಿ ನಿಂಗೇನು ಅರ್ಥ ಆಗ್ತಿಲ್ಲ ಅಂತ, ಯಾಕಂದ್ರೆ ನೀನು ಇನ್ನೂ ಮಂತ್ರದ ಪ್ರಭಾವದಲ್ಲಿ. ಆದ್ರೆ ಆ ಮಂತ್ರದ ಪ್ರಭಾವ ನಿಧಾನಕ್ಕೆ ಕಡಿಮೆ ಆಗ್ತಾ ಇದ್ದ ಹಾಗೆ ನಿನಗೆ ನನ್ನ ಮಾತು ಪೂರ್ತಿಯಾಗಿ ಅರ್ಥ ಆಗುತ್ತೆ. ಯಾಕಂದ್ರೆ ನಾನು ಏನ್ ಮಾಡಿದ್ನು, ನೀನು ಒಳ್ಳೇದಕ್ಕೆ ಮಾಡಿದ್ದೀನಿ. ಏನ್ ಹೇಳಿದೆ ನೀನು ಅಂದ್ರೆ, ನೀನ್ ಕೇಳ್ತಾ ಇದೀಯ ಅಂದ್ರೆ ಮಂತ್ರದ ಪ್ರಭಾವ ನಿಧಾನಕ್ಕೆ ಇಳಿತಾ ಇದೆ. ಬೇರೆ ಎಲ್ಲ ಹೇಗೆ ಮುಗ್ದು ಹೋಯ್ತು ಹಾಗೆ ಇದು ಕೂಡ. ನಿನಗೇನು ಆಗಿಲ್ಲ ರೋಹಿ, ಎಲ್ಲ ಮುಗ್ದು ಹೋಗುತ್ತೆ. ಸಾವು ಅವನನ್ನ ಮುಟ್ಟೋಕ್ಕೂ ಹೆದರಬೇಕು. ನೀನ್ ಮರ್ತು ಬಿಟ್ಟೆ ಅನ್ಸುತ್ತೆ. ನಿನ್ನನ್ ಬಿಟ್ಟು ನಾನ್ ಮನೀಶ್ ನ ಕೈ ಹಿಡ್ದೆ, ಯಾಕಂದ್ರೆ ನನ್ನ ನಿಜವಾದ ಪ್ರೇಮ ಮನೀಶ್. ನಿನ್ ಥರದ ಸುಳ್ಳ ಅವನನ್ ಮುಟ್ಟೋಕ್ಕೂ ಆಗಲ್ಲ. ಈಗ ಮನೀಶ್ ಇದಾನಲ್ಲ ವಿಕ್ರಾಂತ್, ಅಲ್ಲಿಗ್ ನೀನಲ್ಲ, ನಿನ್ ಯೋಚನೆನೂ ಹೋಗಕ್ಕಾಗಲ್ಲ. ಈ ರಕ್ತ ಸುಳ್ಳು. ನೀನ್ ಇಲ್ಲಿ ತನಕ ಕೇಳಿದ್ಯಲ್ಲ, ಎಲ್ಲ ಸುಳ್ಳು, ಅದೆಲ್ಲ ಮೋಸ. ಮೋಸ? ಈ ಶಬ್ದ ಗೊತ್ತಲ್ವಾ ನಿಂಗೆ? ನೀನೇ ಬೇರೆಯವ್ರಿಗೆ ಮಾಡ್ತೀಯಲ್ಲ, ಅದೇ ಇವತ್ ನಿಂಗಾಗಿರೋದು. ಅದ್ಭುತ ಮಾಡ್ಬಿಟ್ಟೆ ರೋಹಿ, ನಿನಗೆ ಸರಿ ಸಾಟಿ ಇಲ್ಲ. ನಿನ್ನಿಂದಾನೆ ಕಲ್ತಿದ್ದು, ನಿನ್ನಿಂದಾನೆ ಕಲ್ತಿದ್ದು ಈ ನಾಟಕ ಎಲ್ಲ. ಪ್ರೀತಿಗ್ ಮೋಸ, ಬೆನ್ ಹಿಂದೆ ಯುದ್ಧ. ಬಹಳ ಅದ್ಭುತ ರೋಹಿ, ಬಹಳ ಅದ್ಭುತ. ಇನ್ನೂ ಆರೋಪ ಮಾಡು, ನಿನ್ ಎಲ್ಲ ಆರೋಪನೂ ನಾನು ಒಪ್ತೀನಿ. ನಾನು ಇದನ್ನೇ ಅಭ್ಯಾಸ ಮಾಡ್ಕೋಬೇಕಲ್ವಾ? ಯಾಕಂದ್ರೆ ಇದೇ ಆಗೋದಲ್ವಾ ಗಂಡ ಹೆಂಡತಿ ಮಧ್ಯೆ ಬೆಳಗಿನ ಸಂಜೆ ತನಕ ಜಗಳ ಆಡೋದು, ಒಬ್ಬರ ಮೇಲೆ ಒಬ್ರು ಆರೋಪ ಮಾಡೋದು ಅಲ್ವಾ? ಏನಾಯ್ತು, ಮಾತು ಮುಗ್ದೋಯ್ತಾ? ನೀನ್ ಏನ್ ಬೇಕಾದ್ರೂ ಹೇಳು, ಸತ್ಯನ ಮುಚ್ಚಿಡಕ್ಕಾಗಲ್ಲ. ಮತ್ ಸತ್ಯ ಏನು ಅಂದ್ರೆ ರೋಹಿ, ನೀ ನನ್ನ ಹೆಂಡತಿ. ಎಲ್ರೂ ಎದುರಿಗೆ ನೀ ನನ್ನ ಜೊತೆ ಸಪ್ತ ಪದಿ ತುಳಿದಿದ್ಯಾ, ಏಳೇಳು ಜನ್ಮ ಒಟ್ಟಿಗಿರೋ ಭಾಷೆ ಕೊಟ್ಟಿದ್ಯಾ. ನಿನ್ ನೆತ್ತಿ ಮೇಲೆ ನಾನ್ ಹಚ್ಚಿದ ಕುಂಕುಮ ಇದೆ, ಮತ್ ನಿನ್ ಕುತ್ತಿಗೆಯಲ್ಲಿ ನಾನ್ ಕಟ್ಟಿದ ತಾಳಿ. ಎಲ್ಲಿದೆ ಹೇಳು ತಾಳಿ, ಎಲ್ಲಿದೆ ಕುಂಕುಮ? ರೋಹಿ, ಕುಂಕುಮ ಅಳ್ಸೋದ್ರಿಂದ ಸತ್ಯ ಅಳ್ಸೋಗಲ್ಲ. ಸತ್ಯನ ಏನೇ ಮಾಡಿದ್ರು ಅಳ್ಸಕ್ ಆಗಲ್ಲ ವಿಕ್ರಾಂತ್, ಸರಿಯಾಗಿ ಹೇಳಿದ್ಯಾ. ನೀನು ತಾಳಿ ಕಟ್ಟದೆ ಕುಂಕುಮನೂ ಇಟ್ಟೆ, ಅದು ನಿನ್ ಹೆಂಡತಿಗೆ, ನನಗಲ್ಲ. ವಿಕ್ರಾಂತ್,
ಆ ಮಂತ್ರ ಶಕ್ತಿಗೆ ತಿರು ಮಂತ್ರ ನನ್ನ ಹತ್ರ ಇದೆ. ಮಾನ್ಯ, ನೀನ್ ನನಗ್ ಸುಳ್ಳು ಹೇಳದ್ಯ? ಯಾಕೆ ಸುಳ್ಳು? ಬರೀ ನೀನ್ ಮಾತ್ರ ಹೇಳ್ಬೋದಾ, ನಾನ್ ಹೇಳ್ಬಾರ್ದ? ನೀವಿಬ್ರು ಮಾತ್ರ ಆಟ ಆಡ್ಬಹುದಾ, ದಾಳ ಉರುಳಿಸ್ಬೋದಾ? ಇವತ್ತು ನಿಮ್ಮಿಬ್ರು ದಾಳಗಳನ್ನು ನಾನ್ ಉರುಳಿಸ್ಬಿಟ್ಟೆ. ಏನ್ ಮಾಡ್ಬಿಟ್ಟೆ ವಿಶಾಖ? ಯಾಕೆ ನೀನ್ ರೂಹಿ ಮಾತ್ ಕೇಳ್ದೆ? ನೀನ್ ಯಾಕೆ ವಧುವಿನ ವೇಷದಲ್ಲಿ ಬಂದೆ? ಯಾಕೆ ನನ್ಗೇನು ಹೇಳಿಲ್ಲ? ನಾನ್ ಹೇಳ್ತೀನಿ. ಕಲಾ, ಏನಾಯ್ತು ಮಾನ್ಯ? ನೀನು ಈ ಬಟ್ಟೆಯಲ್ಲಿ? ನಿನ್ ಸಹಾಯ ಬೇಕು ಮಾನ್ಯ. ನಾನು ಇಷ್ಟಿನಿಂದ ಸಹಾಯ ಮಾಡ್ತೀನಿ ಅಂತ ಹೇಳು. ಬಹುಶಃ ಇವಳ ಮೇಲೆ ವಿಕ್ರಾಂತ್ನ ಮಂತ್ರ ಪ್ರಭಾವ ಬೀರಬೇಕು. ಒಳ್ಳೇದೇ ಆಯ್ತು. ಹಾ ಮಾನ್ಯ, ನಾನು ಮಾಡ್ತೀನಿ ನಿನಗೆ ಸಹಾಯ. ನಾನು ಅದಕ್ಕೆ ಬಂದಿರೋದು. ಏನಾಯ್ತು, ನಾನು ಏನ್ ಮಾಡ್ಬೇಕು? ನೀನು ವಧು ಆಗ್ಬೇಕು. ವಧು ಆಗ್ಬೇಕಾ? ನನ್ ಮದ್ವೆ ಇದೆಯಲ್ಲ ಇವತ್ತು. ಯಾರ ಜೊತೆ? ವಿಕ್ರಾಂತ್ ಜೊತೆ. ಆದ್ರೆ ನಾನ್ ಮಂಟಪದಲ್ಲಿ ಕೂರೋಕ್ಕಾಗಲ್ಲ, ಯಾಕಂದ್ರೆ ನಾನ್ ಮೊದ್ಲು ಬಂಗ್ಲೆಗ್ ಹೋಗಿ ಮನೀಶ್ನ ಕೊಲ್ಬೇಕು. ವಿಕ್ರಾಂತ್ ಹಾಗೆ ಹೇಳಿದ್ದಾನೆ, ಮೊದ್ಲು ಆ ಕೆಲ್ಸ ಮಾಡ್ಬೇಕಂತ. ಅದಕ್ಕೆ ನನ್ ಬದ್ಲು ಮಂಟಪಕ್ ನೀನ್ ಹೋಗ್ತೀಯ. ಅಲ್ಲಿ ಅಲ್ಲಿ ಇದೇ ತರದ ಇನ್ನೊಂದ್ ಜೊತೆ ಬಟ್ಟೆ ಇದೆ, ಹಾಕೋ. ಮಂಟಪದಲ್ಲಿ ಕೂತ್ಕೋ, ನಾನ್ ಮನೀಶ್ನ ಕೊಂದು ಬರ್ತೀನಿ. ಅಲ್ಲಿ ತನಕ ನೀನ್ ಮಂಟಪದಲ್ಲೇ ಇರು, ಯಾರಿಗೂ ಏನು ಹೇಳ್ಬೇಡ. ವಿಕ್ರಾಂತ್ ಹತ್ರನು ಖಂಡಿತ ಮನೆ ನನಗೂ ಇದೆ. ನನ್ ಮಾತಿನ ಅರ್ಥ, ನಾನು ನಿನಗೆ ಸಹಾಯ ಮಾಡೋಕೆ ಬಂದಿರೋದು. ನೀನ್ ಸ್ವಲ್ಪನೂ ಯೋಚನೆ ಮಾಡ್ಬೇಡ. ನೀನ್ ಹೋಗು ಮನೀಶ್ನ ಕೊಲ್ಲು, ನಾನು ಎಲ್ಲ ನೋಡ್ಕೋತೀನಿ ಮಾನ್ಯ. ನೀನ್ ಹೋಗು. ನನ್ ಜೊತೆ ಈ ತರ ಆಟ ಆಡೋಕೆ ನಿನಗೆ ಹೇಗ್ ಧೈರ್ಯ ಬಂತು? ನೀನ್ ಮಾಡಿದ ಸ್ವಲ್ಪನೂ ಸರಿ ಇಲ್ಲ. ವಿಕ್ರಾಂತ್, ವಿಕ್ರಾಂತ್ ಮಾನ್ಯ ಏನೇ ಮಾಡಿದ್ರು ತಪ್ಪು, ನಾನು ಒಪ್ತೀನಿ. ಮುಖ್ಯವಾದ ವಿಷಯ, ನಿನ್ನ ಮದ್ವೆ ನನ್ ಜೊತೆ ಆಗಿದೆ, ಬೇರೆ ಯಾರ ಜೊತೆನೂ ಅಲ್ಲ. ವಿಷಯ ಅದಲ್ಲ, ನನಗೆ ಮೋಸ ಆಗಿದೆ, ಅದೇ ವಿಷಯ. ನಗಾಡ್ಬೇಡ ರೂಹಿ, ನನ್ ಹತ್ರ ತಮಾಷೆ ಮಾಡ್ಬೇಡ. ನಾನೀಗ ಬಹಳ ಸಿಟ್ಟಲ್ಲಿದ್ದೀನಿ, ನನ್ ಸಿಟ್ಟಿನ ಜಾಸ್ತಿ ಮಾಡ್ಬೇಡ. ಇಲ್ಲಾಂದ್ರೆ ಏನು ವಿಕ್ರಾಂತ್, ಏನ್ ಮಾಡ್ತೀಯ ನೀನು? ಮರಿಬೇಡ, ನಾನು ಇನ್ನು ನಿನ್ನ ನಾಗರಾಣಿ. ನಿನಗಿಂತ ಬಹಳ ಶಕ್ತಿಶಾಲಿ ನಾನು.
ಒಂದು ಕ್ಷಣದಲ್ಲಿ ನಾನು ನಿನಗೆ ನಿನ್ನ ಜಾಗ ತೋರಿಸ್ಬೋದು. ಅದೇ ನಿನ್ನ ಜಾಗ ಈ ಮಣ್ಣು. ನಿನ್ನೆ ನಾಗರಾಣಿಗೆ ಮೋಸ ಮಾಡಿದ್ಯಾ ಅಲ್ವಾ ನೀನು? ಅದರ ಶಿಕ್ಷೆ ನಿನಗೆ ಗೊತ್ತಿದೆ. ನಿನ್ನ ಮತ್ತೆ ನಿನ್ನ ಉದ್ದೇಶನ ಎರಡನ್ನು ಮಣ್ಣಿಗೆ ಸೇರಿಸ್ಬಿಡ್ತೀನಿ, ಮುಗಿಸ್ಬಿಡ್ತೀನಿ ನಿನ್ನ. ನೀನು ಉಳಿಯೋದಿಲ್ಲ ವಿಕ್ರಾಂತ್. ಮನೆಯ ಏನ್ ಮಾಡ್ತಿದ್ಯಾ? ಹುಚ್ಚ ಹಿಡ್ದಿದೆ ನಿನಗೆ? ಹುಚ್ಚ ಹಿಡ್ದಿದೆ ಇವಳಿಗೆ? ನಾಲ್ಕು ದಿನ ಮನುಷ್ಯರ ಜೊತೆ ಇದ್ದು ನನ್ನ ಪ್ರೀತಿನ ಮರ್ತು ಬಿಡಿದಳು ಇವಳು. ಪ್ರೀತಿ? ನಿನ್ನ ಪ್ರೀತಿ? ಪ್ರೀತಿ ಅಂದ್ರೆ ಏನಂತಾದ್ರೂ ಗೊತ್ತಿದ್ಯಾ ನಿಂಗೆ? ಪ್ರೀತಿಲಿ ಯಾವ ಕಪಟನೂ ಇರಲ್ಲ, ಯಾವ ಸುಳ್ಳು ವಂಚನೆ ಮೋಸ ಇರೋದಿಲ್ಲ. ಆದ್ರೆ ನೀನು ನ್ಯಾಯವಾಗಿ ಪ್ರೀತಿಸೋದೊಂದನ್ ಬಿಟ್ಟು ಇದನ್ನೆಲ್ಲ ಮಾಡಿದ್ಯಾ ವಿಕ್ರಾಂತ್. ಆದ್ರೆ ನಾನು ಕಣ್ಣು ಮುಚ್ಚಿ ನಿನ್ನ ನಂಬಿದ್ದೆ, ನನ್ನ ಮನ್ಸು ನಿನ್ ಕೈ ಕೊಟ್ಟಿದ್ದೆ. ಆದ್ರೆ ಅದ್ರ ಜೊತೆ ನೀನು ಆಟ ಆಡ್ತಾನೆ ಇದ್ದೆ. ಮನೀಶ್ ಮಾಡ್ತಾನಲ್ಲ ಅದನ್ ಪ್ರೀತಿ ಅಂತಾರೆ. ಅವನು ಯಾವತ್ತು ತನ್ನ ನಿರ್ಧಾರಗಳನ್ನ ನನ್ನ ಮೇಲೆ ಹೇರ್ಲಿಲ್ಲ. ಯಾಕಂದ್ರೆ ಅವನ್ ಪ್ರೀತಿಲಿ ಯಾವ ಷರತ್ತು ಇಲ್ಲ, ಅವನ್ ಪ್ರೀತಿಲಿ ಸುಳ್ಳಿಲ್ಲ, ನನ್ನಿಂದ ಏನು ಮುಚ್ಚಿಡ್ಲಿಲ್ಲ. ಅವನು ನನ್ ಮೇಲೆ ನಂಬಿಕೆ ಇದೆ. ಅವನ್ ಸ್ವತಂತ್ರ ಕೊಟ್ಟಿದ್ದಾನೆ ನನ್ಗೆ, ನನ್ನ ಸಂತೋಷನ ನಾನೇ ಆಯ್ಕೆ ಮಾಡ್ಕೊಳ್ಳೋದಕ್ಕೆ, ನನ್ಗೇನ್ ಬೇಕೋ ಮಾಡ್ಕೊಳಕ್ಕೆ. ನಿನ್ ತರ ಒತ್ತಡ ಹಾಕೋದಿಲ್ಲ ನನ್ ಮೇಲೆ, ಮೋಸ ಮಾಡಲ್ಲ ನನ್ಗೆ, ನನ್ ಮೇಲೆ ಸೇಡ್ ತೀರಿಸ್ಕೊಳ್ಳೋದಿಲ್ಲ. ನಾನ್ ಅವನ ಮನ್ಸನ್ ಮುರಿದಾಗ್ಲೂ ಏನು ಮಾಡ್ಲಿಲ್ಲ. ಅದನ್ ಪ್ರೀತಿ ಅಂತಾರೆ. ನಿನ್ನ ಮತ್ತೆ ಅವನ್ ಪ್ರೀತಿನ ನಾನ್ ಹೋಲ್ಸೋಕೂ ಆಗಲ್ಲ, ನಿಮ್ಮಿಬ್ರನ್ನ ಒಂದೇ ತಗ್ಗಿಗೆ ಹಾಕೋದಕ್ಕೂ ಆಗಲ್ಲ. ನಾನೇನಾದ್ರೂ ನಿಮ್ಮಿಬ್ರು ಮುಖಾಮುಖಿ ಮಾಡಿಸಿದ್ರೆ ಪ್ರೇಮಕ್ಕೆ ನಾಚಿಕೆ ಆಗ್ಬಿಡುತ್ತೆ. ನಿನಗೆ ಇವತ್ತು ಶಿಕ್ಷೆ ಖಂಡಿತ ಸಿಗುತ್ತೆ. ನೀನು ಏನೇನು ಮಾಡಿದೆಯಲ್ಲ ಅದ್ರ ಕೊನೆ ಇವತ್ತು ನಿನಗೆ ಕಾಣಿಸುತ್ತೆ. ಉಳಿಯೋದಿಲ್ಲ ನೀನು ವಿಕ್ರಾಂತ್. ಬೇಡ ಮಾನ್ಯ, ಮಾನ್ಯ ಇದಲ್ಲ. ಅರವಿಂದ್, ಅರವಿಂದ್, ಅರವಿಂದ್ ಏನಾಯ್ತು? ಇದೆಲ್ಲ ಹೇಗಾಯ್ತು? ಯಾರು ಏನ್ ಮಾಡಿದ್ರು ನಿಂಗೆ? ನಾಗರಾಣಿ ಅವರೆಲ್ಲ ಬಂದ್ಬಿಟ್ರು. ಈಗ ನಾವು ಬಂದೇ ಬಿಟ್ವಿ. ನಾಗಗಳ ಅಂತ್ಯ ಈಗ ಆರಂಭ ಆಗುತ್ತೆ. ಅವು ಯಾವ ಸ್ಟೋರಿ ಆಗಿರ್ಲಿ ನಮ್ಮಿಂದ ಬಚಾವಾಗೋಕ್ಕಾಗಲ್ಲ. ಈಗ ಅವೆಲ್ಲ ಹದ್ದುಗಳ ಬೇಟೆ ಆಗ್ಲೇಬೇಕು, ಎಲ್ಲ ಸಾಯ್ತಾರೆ. ಯಾವ ನಾಗ
ಅಯ್ಯೋ, ಅವಳನ್ನ ಆಂಬ್ಯುಲೆನ್ಸ್ ಅಲ್ಲಿ ಕಳಿಸಿ ಆಯ್ತಾ? ಹಾ, ಅವಳನ್ನ ಆಂಬ್ಯುಲೆನ್ಸ್ ಅಲ್ಲಿ ಕಳಿಸಿ ಆಯ್ತು. ಆದ್ರೆ ಅವಳು ಹೇಳ್ತಾ ಇದ್ಲು ದೊಡ್ಡ ಹಾವು ನೋಡಿದ್ಲಂತೆ ಕಿಚನ್ ಅಲ್ಲಿ, ಅದು ಬಾಯ್ ಬಿಟ್ಟು ಅವಳನ್ನ ಸುಟ್ಟು ಹಾಕ್ತಂತೆ. ಓ ಗಾಡ್, ಆರ್ ಯು ಸೀರಿಯಸ್? ಓ ಗಾಡ್, ಈ ಮನೇಲಿ ಏನಾಗ್ತಿದೆ? ವಾಟ್ ಇಸ್ ದಿಸ್ ಆಲ್ ನಾನ್ಸೆನ್ಸ್? ಇಲ್ಲಿ ಯಾವತ್ತು ಯಾಕೆ ಒಳ್ಳೇದಾಗಲ್ಲ? ಕಲಾ ಬೇಬಿ ಒಳ್ಳೇದಾಗುತ್ತಲ್ವಾ ನೋಡು, ಈಗಷ್ಟೇ ಯುವಿ ಮಾನ್ಯದ ಮದ್ವೆ ಆಗಿದೆ ನೋಡು, ಎಷ್ಟು ಒಳ್ಳೇದಾಗಿದೆ. ಆದ್ರೆ ಯುವಿ ಮಾನ್ಯ ಎಲ್ಲಿದ್ದಾರೆ? ಇಲ್ಲಿ. ಆದ್ರೆ ಮದ್ವೆ ಆಗಿದ್ದು ಯುವಿದೇ ಮದ್ವೆ ಆಗಿದ್ದು. ನಾವು ಆದಷ್ಟು ಬೇಗ ನ್ಯೂಲಿ ವೆಡ್ ಕಪಲ್ ನ ವೆಲ್ಕಮ್ ಮಾಡ್ಬೇಕು ಅನ್ಸುತ್ತೆ. ಆದ್ರೆ ನೀನ್ ಈ ಬಟ್ಟೆ ಯಾಕೆ ಚೇಂಜ್ ಮಾಡಿದ್ಯಾ? ನಾವು 24 ಗಂಟೆ ಇದೇ ಮಾಡ್ತಾ ಇರೋದ? ರೆಡಿ ಮಾಡ್ತಾನೆ ಇರ್ಬೇಕಾ? ಸರಿ, ನಾನು ಆರ್ತಿ ತಟ್ಟೆ ಹಾರ ತರ್ತೀನಿ. ಅದ್ರ ಅಗತ್ಯ ಏನಿದೆ? ನಾನು ಹೋಗ್ತೀನಲ್ಲ, ತರ್ತೀನಿ. ಯುವರಾಜ್ ಅಲ್ಲಿ ಇನ್ನೇನ್ ಬರ್ತಾನೆ, ಅದಕ್ಕೆ ಈ ತಯಾರಿ ಮಾಡ್ತಾ ಇರೋದು. ಕಲಾ ಬೇಬಿ, ಏನಾಗ್ತಾ ಇದೆ ಇದೆಲ್ಲ? ಅಬ್ಸಲ್ಯೂಟ್ ನಾನ್ಸೆನ್ಸ್. ನಾನು ಹೇಳಿಲ್ವಾ ಈ ಮನೇಲಿ ಯಾವ್ದು ಸರಿ ಆಗಲ್ಲ ಅಂತ? ನೀನೆ ಹೇಳು, ಹೊಸದಾಗಿ ಮದುವೆ ಆಗಿರೋಳು, ಅವಳ ಗೃಹ ಪ್ರವೇಶಕ್ಕೆ ಅವಳೇ ತಯಾರಿ ಮಾಡ್ತಿದ್ದಾಳೆ. ಅದು ಕೂಡ ಪ್ರವೇಶ ಮಾಡಿದಾದ್ಮೇಲೆ? ವಾವ್ ಗೈಸ್, ಸೀರಿಯಸ್ಲಿ, ದಿಸ್ ಇಸ್ ಟೂ ಮಚ್. ಸರಿ ಮಾನ್ಯ, ನೀನ್ ಮನೆಯಿಂದ ಹೊರಗೆ ಹೋಗಿ ವೇಟ್ ಮಾಡು. ಯಾಕಮ್ಮ, ನೀನೇನ್ ಮಾತಾಡ್ತಿದೀಯಾ? ನೀನ್ ಈ ಮನೆ ಸೊಸೆ, ಹೊಸ ಸೊಸೆ. ನಾನು ಈ ಮನೆ ಸೊಸೆ ಖಂಡಿತ ಹೌದು, ಆದ್ರೆ ಹೊಸ ಸೊಸೆ ಅಲ್ಲ. ಒಂದ್ ನಿಮಿಷ. ಯುವಿ, ಮನೀಷ್, ವಾಟ್ ಇಸ್ ದಿಸ್? ಇಲ್ಲಿ ಏನಾಗ್ತಿದೆ ಅಂತ ನನ್ಗೆ ಹೇಳ್ತೀಯಾ? ಅಮ್ಮ ಯುವಿನೇ ಹೇಳ್ತಾನೆ ಅವ್ನು ಯಾಕೆ ಹೀಗೆ ಮಾಡ್ದ ಅಂತ. ಯಾಕೆ ಮಾತಾಡ್ತಿಲ್ಲ ಯುವರಾಜ್? ಇದೆಲ್ಲ ಏನು ಯುವರಾಜ್? ನೀನೇ ನನ್ನ ಹತ್ರ ಮತ್ತು ಡ್ಯಾಡ್ ಹತ್ರ ಮತ್ತೆ ಮತ್ತೆ ಬಂದಿದ್ದೆ ಅಲ್ವಾ? ಮಾನ್ಯನ ಪ್ರೀತಿಸ್ತೀನಿ, ಏನ್ ತಪ್ಪಾಗಿತ್ತು ಅದನ್ನ ಸರಿ ಮಾಡಕ್ಕೆ ಮತ್ತೆ ಮದುವೆ ಆಗ್ತೀನಿ ಅಂತಿದ್ದೆ ಅಲ್ವಾ? ನೀ ಮಾನ್ಯ ಮನೀಷ್ ಡಿವೋರ್ಸ್ ಕೂಡ ಮಾಡಿಸ್ಬಿಟ್ಟಿದ್ದೆ. ಈಗ ನೀನ್ ಮಾಡಿರೋದೇನು? ಈ ವಿಶಾಖ ಜೊತೆ ಮದುವೆ ಮಾಡ್ಕೊಂಡ್ಬಿಟ್ಯಾ? ಯಾಕಂತ ಹೇಳ್ತೀಯಾ? ಮಾಮ್, ನನಗೇನ್ ಸರಿ ಅನ್ಸ್ತೋ ಅದನ್ನೇ ಮಾಡಿದೆ. ಅಂಡ್ ಐ ರಿಯಲೈಸ್ ಒನ್ ಥಿಂಗ್, ಅವರಿಬ್ಬರನ್ನ ಬೇರೆ ಮಾಡೋದು ಸರಿಯಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ. ಅಂದ್ರೆ ಇಡೀ ಮದ್ವೆಲಿ ಈ ಪರದೆ ಹಿಂದೆ ಇವಳೇ ಇದ್ದಿದ್ದು? ಅಫ್ಕೋರ್ಸ್, ಯುವರಾಜ್ನ ಎಲ್ಲಾ ಶಾಸ್ತ್ರಗಳು ನನ್ ಜೊತೆನೆ ಆಗಿರೋದು. ಎರಡನೇ ಸೊಸೆಗೆ ಕಾಂಗ್ರೆಟ್ಸ್ ಅಮ್ಮ. ಎನಿವೆ, ನೀನು ಈ ಕಳಶ ಬೀಳಿಸಿ ಪ್ರವೇಶ ಮಾಡು. ಅಮ್ಮ, ಇದಾಗ್ಲೇ ಬೇಕಿತ್ತು ವಿಕ್ರಾಂತ್. ನಾವಿಬ್ರು ಒಬ್ಬೊಬ್ರಿಗೋಸ್ಕರ ಹುಟ್ಟಿರೋದು, ಅದಕ್ಕೆ ನಿನ್ನನ್ನು ಸಾಯೋಕ್ ಹಾಗೆ ಬಿಟ್ಟಿದ್ರು. ನಾನು ಮತ್ತೆ ವಾಪಸ್ ಬಂದಿದ್ದೀನಿ ನಿನ್ಗೋಸ್ಕರ, ಈ ದಿನಕ್ಕೋಸ್ಕರ, ನಿನ್ನೋಳಾಗೋಕ್ಕೋಸ್ಕರ. ಬಲಗಾಲ್ ಒಳಗಿಪ್ಪ. ಮನೆಗೆ ಹೇಗೋ ಬಂದಿದ್ಯಾ,
ನಾನ್ ನಿನ್ಗೆ ಯುವರಾಜ್ ಕೋಣೆ ತೋರಿಸ್ತೀನಿ ಬಾ. ನೀವ್ ನಮಗ್ ಆಶೀರ್ವಾದ ಮಾಡೋದಿಲ್ವಾ ಯುವಿ? ಸರಿ ಸಾಕು, ಸಂತೋಷವಾಗಿರಿ, ಯಾವಾಗ್ಲೂ ಖುಷಿಯಾಗಿರಿ. ಇದಕ್ಕೆ ನೀನ್ ನನ್ನ ಬಂಗ್ಲೆಯಿಂದ ಆಫೀಸಿಗೆ ಕಳಿಸಿದ್ದಲ್ವಾ? ನನಗ್ ಗೊತ್ತಿತ್ತು ಈ ಸಮಸ್ಯೆಯಿಂದ ಹೊರಗ್ ಬರೋದು. ಹೊರಗ್ ಬರುತ್ತೆ, ಅದು ರಿಸ್ಕಿ ಆಗಿದ್ರು ನಾವ್ ಎಲ್ಲಾವುದನ್ನು ಎದುರಿಸಿದೀವಿ ಅಲ್ವಾ, ಒಟ್ಟಿಗೆ ಸೇರಿ ನಾವ್ ಅದ್ರಲ್ಲೂ ಗೆದ್ದಿದೀವಿ. ಯೋಚಿಸ್ಬೇಡಿ, ನಮ್ಮನ್ನ ಯಾರು ಬೇರೆ ಮಾಡೋಕ್ ಸಾಧ್ಯ ಇಲ್ಲ. ಸರಿ, ನೀನ್ ಹೇಳ್ದಾಗೆ ಆಗ್ಲಿ, ನಿನ್ ಜೊತೆ ನಾನಿದ್ದೀನಿ. ನೀನೇನ್ ಪ್ರಮಾಣ ಮಾಡಿದ್ಯೋ? ನಾವೇನ್ ಪ್ರಮಾಣ ಮಾಡಿದ್ವು? ಸರಿ. ಯಾ, ಇಟ್ಸ್ ಬೀನ್ ಕ್ವೈಟ್ ಎ ಹೆಕ್ಟಿಕ್ ಡೇ. ನನ್ಗಂತೂ ಹುಚ್ಚೆ ಹಿಡ್ದಿದೆ, ಬನ್ನಿ. ನಾನಿಲ್ಲಿ ಹುಚ್ಚ ಆಗ್ಬಿಡ್ತೇನೆ. ನಾನ್ ಏನ್ ಅನ್ಕೊಂಡಿದ್ನೋ ಅದು ಒಂದು ಆಗಿಲ್ಲ. ಏನ್ ಆಗ್ಬಾರ್ದಿತ್ತು ಅನ್ಕೊಂಡಿದ್ದು ಅದೇ ಆಗ್ತಿದೆ ನನ್ ಜೊತೆ. ಆದ್ರೆ ಒಂದ್ ವಿಷಯ ಸರಿ ಆಯ್ತಲ್ವಾ, ನಮ್ ಮದ್ವೆ. ಬಾಯ್ ಮುಚ್ಚು ವಿಶಾಖ, ಬಾಯ್ ಮುಚ್ಚು. ನನ್ ನಡೆದ ಆಟ ನೀನೇ ಹಾಳು ಮಾಡಿದ್ಯಾ. ಮದ್ವೆ ಮಂಟಪಕ್ಕೆ ಬಂದ್ ಕೂತು ನನಗೇನು ಹೇಳು ಇಲ್ಲ. ನೀನು ಹೀಗ್ ಮಾಡ್ತೀಯ ಅಂತ ನಾನು ಅನ್ಕೊಂಡು ಇರ್ಲಿಲ್ಲ ವಿಶಾಖ. ನಿನ್ ಬಗ್ಗೆ ನಾನು ಹೀಗ್ ಅನ್ಕೊಂಡಿರ್ಲಿಲ್ಲ ವಿಕ್ರಾಂತ್. ನೀನನ್ನ ಸಹಾಯ ತುಟ್ಬಿಟ್ಟು ಹೋಗಿದ್ದೆ, ನಿನ್ನ ಕಾಪಾಡೋ ಪ್ರಯತ್ನ ಮಾಡ್ಲಿಲ್ಲ. ಯಾಕ್ ವಿಕ್ರಾಂತ್, ನಾನು ನಿನ್ ಎಲ್ಲಾ ಹೆಜ್ಜೆಲ್ಲೂ ಜೊತೆ ಇದ್ದೆ, ಜೊತೆಯಾಗಿದ್ದೆ ಕೂಡ. ಆದ್ರೂ ಆದ್ರೂ ನೀನು ಯಾಕೆ ಹೀಗ್ ಮಾಡ್ದೆ? ನೀನ್ ಏನ್ ಯೋಚನೆ ಮಾಡ್ತಿದ್ಯೋ ಆತರ ಏನೂ ಇಲ್ಲ. ನಾನು ಹಾಗೆಲ್ಲ ಏನು ಮಾಡಿಲ್ಲ. ನಿನ್ ತಲೆ ಹಾಳಾಗಿದೆ, ಹುಚ್ಚಿಡ್ದಿದೆ ನಿಂಗೆ. ಅದೇನೇ ಆಗಿದ್ರು ಈಗ ನಾನು ನಿನ್ನ ಹೆಂಡ್ತಿ. ಈಗ ನೀನ್ ಯಾಕೆ ಇಲ್ಲಿಗೆ ಬಂದೆ? ನಿನ್ ಮನ್ಸಿಗಂತೂ ಶಾಂತಿ ಸಿಕ್ಕಿರ್ಬೇಕಲ್ವಾ? ನೀನ್ ಅನ್ಕೊಂಡ ಹಾಗೆ ಎಲ್ಲ ಆಗಿದೆ. ನಾನ್ ಮುಟ್ಟಾಳ ಆಗಿದ್ದೀನಿ, ನನ್ ವಿಶಾಖ ಜೊತೆ ಮದ್ವೆ. ಮಾತಿಗೂ ನಂಬಿರಿ ನೀವಿಬ್ರು. ಯಾರು ಯಾರಿಗೆ ಹೇಗ್ ಮೋಸ ಮಾಡಿದ್ರು, ಏನ್ ಮಾಡಿದ್ರು, ಎಲ್ಲದರ ಲೆಕ್ಕ ಆಮೇಲೆ ನೋಡೋಣ. ಅದನ್ನ ನಾನ್ ಮಾಡ್ತೀನಿ. ನೀವಿಬ್ರು ಮಾಡಿರೋದನ್ನ ನಾನ್ ಮರೆಯಕ್ಕಾಗಲ್ಲ. ಆದ್ರೆ ನಾನೀಗ ಅದಕ್ಕೆ ಅಂತ ಬಂದಿಲ್ಲ. ನಾಗಲೋಕದ ಚಿಂತೆ ನನ್ನನ್ನ ಇಲ್ಲಿಗೆ ಬರೋ ಹಾಗೆ ಮಾಡ್ತು. ನೋಡಿ, ಇವತ್ ನಾವ್ ಏನ್ ನೋಡಿದ್ವೋ ಅದನ್ನ ಅಲ್ಲಿಗೆ ಬಿಡೋಕ್ ಆಗೋದಿಲ್ಲ. ಬಹಳ ದೊಡ್ಡ ಸಮಸ್ಯೆ ಅದು. ಈ ಸಮಯದಲ್ಲಿ ನಾವು ನಮ್ ಎಲ್ಲ ಜಗಳ ಮರ್ತು ನಮ್ ವೈರಿ ವಿರುದ್ಧ ಹೋರಾಡ್ಬೇಕು, ಎಲ್ಲ ಒಟ್ಟಿಗೆ ಸೇರಿ. ನೀನ್ ಹೇಳ್ತಿರೋದ್ ಸರಿಯಾಗಿದೆ ಮಾನ್ಯ, ಇದ್ರಲ್ಲಿ ನಾನ್ ನಿನ್ ಜೊತೆಯಾಗಿರ್ತೀನಿ. ವಿಕ್ರಾಂತ್, ಹಾ ಸರಿ, ನಾನೇ ಜೊತೆಗಿದ್ದೀನಿ. ಆದ್ರೆ ನನಗ್ ಅರ್ಥ ಆಗ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಶತ್ರುಗಳು ಎಲ್ಲಿಂದ ಬಂದ್ರು, ಎಲ್ಲಿಂದ ಬಂದ್ವು ಈ ಹದ್ದುಗಳು? ಯಾರಿಗಾದ್ರೂ ಗೊತ್ತಾ?